ने प्रावधी असले परी तुमचे मोदे पुटकिरे शिक्षक उठतेले नासरची सुख शिकून सूर्याते शिकयतेले आणि तांची सोडवून केल्या सोम्या नाकारून पावतेले शेकी आपण ससू नास मागून घेतेले जायते जण तांचे बसकल सालीसो पाटलाव करतेले आणि हे तांचे साली वरवी स्वतःचे वाटेक ते आवमोऱ्यात धाडतेले स्वंत आदायचे आशे पोटकिरी आव्वा काल्पनी कानयांनी तुमका ते फटयतेले जायत्या काळा आदी तांचेर उसरले कॅस्तीचे पायसल तांचे वयर बेजला शिवाय रावशे ना करेंच ते पायसल तांचे वयर बेजूंक दीस आनी रात आयते आसा देवदूतांनी सेत पाता केल्ल्या वेळार देवान तांकां शिक्षा लायनासतना सोडला वे ना तांकां ताणें पाताळाक धाडलें जर तेसो दीस पर्यांत काळक्या भुयाऱ्यांनी तांकां बंदोबस्तेर दवरलें प्राचीन संवसारांती बागेवंजीनी परगट करतल्या नोये आनी हेर सात जाणांक मात्र ताणें बचाव केले देवाक मानिनातल्या त्या संवसाराक ताणें माफ केलें ना बोगाल पुर्तुगालदान ताजो नाश केलो सोदोम आनी गोमोरा शहरांचेर कॅस्टीचे फर्मान दिवन ती ताणें भस्म केली आनी तांतले पिळगेक नाश केली अशे उपरांतल्या काळार देवबिरां नासतना जियेतल्यांक ताणें एक धकलो दिलो तरी पूण खोट्याची लेजे पास्ट साल पळयन कंगल जाल्ल्या त्या नितीवन मनशा लोताक ताणें बचाव केलो तांचे मदीं जियेवन आसता तांच्यो खोट्यो कर्ण्यो पळयन आनी आयकून तांच्या नाजूकत्म्यान दिसान दीस कळवळे भोगले अशे देवाचे भिरांतीन चलतल्या कश्टां आनी आनवरांतली कशें निवारूंक जाय म्हूण देव जाणा खोट्यांक सर कन कुडीच्या आणिस्कळ ओडण्या लाबदेल्या आनी आदिकाराची बेपरवा करतल्या जर तेसो दीस पर्यांत शिक्षेकाल दवरूंक सोमी जाणा तसले मनीस बेनातले आनी गर्विस्ट देखून सर्गींच्या रसनाची जैत निंदा करूंक पाटी सरना देवाचे उतर हे देखून जेजू प्रचार म्हणालो सतस हांव तुमकां सांगता हांव बकऱ्याचें दार म्हजे पयला येयल्ले सर्व चोर आनी लुटकार देखून बकऱ्यांनी तांकां गुमान करूंक ना
हांव सो तें दार म्हजे मरिफात भितर सरता तो शाबी थंय नासतलो तो भायर भितर वेतलो आनी ताका सोरो वयी मेळटलो सोर येता फकत सोरूंक जिवेश मारूंक आनी विबाड करूंक हांव आयलां तांकां जिवीत मेळो म्हण भरोन तुज्या मापान ते मेळो म्हण हांव बरो गवळी बोकऱ्यां पासत आपलो जीव दिता पूण जो कोण कामाक रावला तो गवळी न्हय आनी बोकरेय ताचे स्वंत न्हय देखून सुणे बागाट येता तें पळयतच तो बोकऱ्यांक सोडता आनी पोण धांवता सुणे बागाट बोकऱ्यांत नदूस पटायता कामाक रावलेलो पळता कित्याक तो सांबाळाचो मनीस बोकऱ्यांची ताका चिंता ना हांव बरो गवळी जसो बाप म्हाका वळखता आनी हांव बापाक वळखता तसो हांव म्हज्या बोकऱ्यांक वळखता आनी म्हजे बोकरे म्हाका वळखतात म्हज्या बोकऱ्यां पासत हांव म्हजो जीव सोदिता ह्या हिणांतरांतले हेर बोकडे म्हाका आसात तांकांय हांवें लागीं हाडी जय ते म्हजो ताळो आयकतले आनी अशें एकच हीण जातलो आनी एक गवळी देवाचे उतार हे ಬಿಷಪ್ ಸ್ವಾಮಿಯವರೇ ಪೂಜ್ಯ ಗುರುಗಳೇ ಪೂಜ್ಯ ಕನ್ಯಾಸ್ತ್ರೀಯರೇ ಹಾಗೂ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ ಹಾಗೂ ಮುಂದಿನ ಮಕ್ಕಳೇ ಈ ಬಲಿಪೂಜೆ ಸಂದರ್ಭದಲ್ಲಿ ಎಲ್ಲ ಪ್ರಾರ್ಥನೆ ಕೊಂಕಣಿಯಲ್ಲಿ ಆಗ್ತಿರುವಾಗ ಸ್ವಲ್ಪ ಕನ್ನಡದಲ್ಲಿ ಮಾತನಾಡೋದು ಒಳ್ಳೆಯದು ಪ್ರಿಯರೇ ನಾವೆಲ್ಲ ಬಹಳ ಸಂತೋಷ ಸಂಭ್ರಮ ಮತ್ತು ಪ್ರೀತಿಯಿಂದ ಈ ಪವಿತ್ರ ದೇವಾಲಯದಲ್ಲಿ ಒಟ್ಟು ಸೇರಿದ್ದೇವೆ ಉಜಿರೆಯ ಸಂತ ಅಂತೋನಿಯ ದೇವರ ಈ ಜೂಬಿಲಿಯ ಸುವರ್ಣ ಜೂಬಿಲಿಯ ಶುಭಾಶಯಗಳನ್ನು ತಮಗೆಲ್ಲ ಬಹಳ ಪ್ರೀತಿಯಿಂದ ನಾನು ಕೋರ್ತಾ ಇದ್ದೇನೆ ದೇವರು ಈ ಜೂಬಿಲಿ ಆಚರಣೆ ಮೂಲಕ ಏನೇನು ಆಶೀರ್ವಾದ ನಿಮ್ಗೆ ಕೊಡಬೇಕೋ ಅವೆಲ್ಲವನ್ನು ಹೇರಳವಾಗಿ ಕೊಡಲಿ ಎಂದು ನಾನು ಪ್ರಾರ್ಥಿಸ್ತೇನೆ ನಮಗೆ ಇನ್ನೂ ಸಂತೋಷ ವಿಚಾರ ಏನಂದರೆ ನಮ್ಮ ಧರ್ಮಾಧ್ಯಕ್ಷರು ನೂತನವಾಗಿ ಮಂಗಳೂರಿಗೆ ಅಭಿಷೇಕಗೊಂಡ ನಂತರ ಪ್ರಥಮವಾಗಿ ಇಲ್ಲಿಗೆ ಭೇಟಿ ನೀಡುತ್ತಾರೆ ಅವರ ವಿಚಾರವಾಗಿ ನಿಮಗೆಲ್ಲ ತಿಳಿದಂಥ ವಿಚಾರ ಅವರು ಬರುವಾಗ ನಮಗೆಲ್ಲ ಸಂತೋಷವಾಗಿದೆ ಈ ಜೂಬಿಲಿಯ ಸಂಭ್ರಮ ಇಮ್ಮಡಿ ಆಗ್ತದೆ ನಮ್ಮ ಹೊಸ ಬಿಷಪ್ ಸ್ವಾಮಿಯವರು ಬರುವಾಗ ಅದೇ ರೀತಿಯಲ್ಲಿ ಈ ಜೂಬಿಲಿಯ ಉದ್ಘಾಟನೆಯನ್ನು ಫಾದರ್ ಜೋಸೆಫ್ ಅವರು ಮಾಡಿದರೂ ಸಹ ಅದರ ಈ ಆಚರಣೆಯನ್ನು ಮಾಡ್ತಿರುವ ಸಂದರ್ಭದಲ್ಲಿ ಫಾದರ್ ಜೇಮ್ಸ್ ಸಹ ಇದ್ದಾರೆ ಫಾದರ್ ಉದಯ್ ಮತ್ತೆ ಎರಡಕ್ಕೂ ದೋಣಿ ಹಾಕಿದ್ದಾರೆ ಬ್ರಿಡ್ಜ್ ಕಟ್ಟಿದ್ದಾರೆ ಸ್ಟಾರ್ಟ್ ಮಾಡಲಿಕ್ಕೂ ಕೊನೆಗಾಗೂ ಅವರು ಫಾದರ್ ಉದಯ ಇದ್ದಾರೆ ಬಟ್ ಸಾಕಷ್ಟು ಗುರುಗಳು ಪ್ರೀತಿಯಿಂದ ಇಲ್ಲಿಗೆ ಎಲ್ಲರೂ ಬಂದಿದ್ದಾರೆ ಅವರನ್ನೆಲ್ಲ ನೋಡುವಾಗ ನನಗೆ ಬಹಳ ಸಂತೋಷವಾಗ್ತಾ ಇದೆ ಸ್ವರ್ಗದಲ್ಲಿರುವ ಪರಮಪಿತೃತ್ವಕ್ಕೆ ನಾವು ಮಹಿಮೆಯನ್ನು ಅರ್ಪಿಸಿ ಈ ಬಲಿಪೂಜೆಯನ್ನು ಅರ್ಪಿಸ್ತಾ ಇದ್ದೇವೆ ಯೇಸು ಸ್ವಾಮಿಯವರು ಇಲ್ಲಿ ಸಂಸ್ಕಾರದ ಮೂಲಕ ತನ್ನನ್ನೇ ಪಿತನಾದ ದೇವರಿಗೆ ನನ್ನ ಮತ್ತು ನಿಮ್ಮ ಪಾಪಕ್ಕೆ ಪರಿಹಾರವಾಗಿ ಅರ್ಪಿಸಿ ನಮಗೆಲ್ಲ ಸ್ವರ್ಗದಿಂದ ಹೇರಳವಾಗಿ ಆಶೀರ್ವಾದ ಕೊಡಿಸುವಂಥ ಅತ್ಯಂತ ಅಮೋಘವಾದಂಥ ಸಂದರ್ಭ ಇದು ಪ್ರಿಯರೇ ಜೂಬಿಲಿ ಅಂದರೆ ಏನು ಜೂಬಿಲಿಯನ್ನು ಯಾವ ರೀತಿಯಲ್ಲಿ ಆಚರಿಸಬೇಕು ಎಂಬುದನ್ನು ಪವಿತ್ರ ಗ್ರಂಥದಲ್ಲಿ ಸವಿಸ್ತಾರವಾಗಿ ವಿವರಿಸಲಾಗಿದೆ ಈಗ ತಾನೇ ನಾವು ಓದಿ ಕೇಳಿದಂಥ ಒಂದನೆಯ ವಾಚನದಲ್ಲಿ ಯಾಜಕಾಂಡ ಪುಸ್ತಕ ಬುಕ್ ಆಫ್ ಲೆವಿಟಿಕಸ್ ಅಧ್ಯಾಯ 25 ಸುಂದರವಾಗಿ ಅದನ್ನು ವಿವರಿಸಲಾಗಿದೆ 50ನೆಯ ದಿವಸ ವರ್ಷ ನಿಮಗೆಲ್ಲ ಜೂಬಿಲಿ ವರ್ಷ ಆಗಿರಬೇಕು ಅವತ್ತು ನೀವು ಪವಿತ್ರವಾಗಿ ಆ ವರ್ಷವನ್ನು ಆಚರಿಸಬೇಕು ಹೌದು ನಮ್ಮ ಉಜಿರೆಯ ಈ ಚರ್ಚು ಸಂತ ಅಂತೋನಿಯರ್ ಚರ್ಚು ಪ್ರಾರಂಭಿಸಿ 50 ವರ್ಷಗಳು ಪೂರ್ತಿಯಾಗುತ್ತಿರುವಾಗ ನಾವೆಲ್ಲ ದೇವರಿಗೆ
ಕೃತಜ್ಞತೆಯನ್ನು ಅರ್ಪಿಸ್ತಾ ಸಂತೋಷದಿಂದ ಇದನ್ನು ಆಚರಿಸ್ತಾ ಇದ್ದೇವೆ. ಈ ಕಳೆದ 50 ವರ್ಷದಲ್ಲಿ ದೇವರು ಯಾವ ಯಾವ ರೀತಿಯಲ್ಲಿ ನಮ್ಮನ್ನು ಆಶೀರ್ವದಿಸಿದ್ದಾರೆ, ನಮ್ಮನ್ನು ಒಂದು ಜನಾಂಗವಾಗಿ ರೂಪಿಸಿದ್ದಾರೆ, 50 ವರ್ಷಗಳಲ್ಲಿ ಅನೇಕ ತರದ ಅಭಿವೃದ್ಧಿಗಳನ್ನು ಅದು ಬಾಹ್ಯವಾಗಿ ಮತ್ತು ಆಂತರಿಕವಾಗಿ ಭೌತಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ನಮ್ಗೆ ಕೊಟ್ಟಿದ್ದಾರೆ. ಈ ಉಜಿರೆ ಪೇಟೆಗೆ ಈ ಉಜಿರೆಯ ಕಿರೀಟಿಗೆ ಒಂದು ಮಕ್ಕುಟದಂತೆ ಈ ದೇವಾಲಯವನ್ನು ದೇವರು ಕೊಟ್ಟಿದ್ದಾರೆ. ಈ ದೇವಾಲಯದಿಂದ ನಮ್ಮ ವೈಯಕ್ತಿಕ ಜೀವನದಲ್ಲಿ ಮತ್ತು ಕುಟುಂಬದಲ್ಲಿ ಅನೇಕ ಆಶೀರ್ವಾದ ಕೊಡುವುದರೊಂದಿಗೆ ಈ ಪ್ರದೇಶಕ್ಕೆ ಒಂದು ವರದಾನವಾಗಿ ಈ ದೇವಾಲಯವು ಎತ್ತಿ ನಿಂತಿದೆ. ಹಾಗಿರುವಾಗ ಈ ದೇವಾಲಯದ ಸ್ಥಾಪಕರನ್ನು, ಆಮೇಲೆ ಈ ದೇವಾಲಯದ ಬೆಳವಣಿಗೆ ಹಂತ ಹಂತವಾಗಿದ್ದ ಬೆಳವಣಿಗೆಯಲ್ಲಿ ಅವರದೇ ಆದ ಕೊಡುಗೆಗಳನ್ನು ಕೊಟ್ಟಂತಹ ಎಲ್ಲ ಗುರುಗಳನ್ನು, ಎಲ್ಲ ಕನ್ಯಾಸ್ತ್ರೀಯರನ್ನು, ಎಲ್ಲ ನಮ್ಮ ಹಿರಿಯರನ್ನು ನೆನಪಿಸಿ ಅವರಿಗೆಲ್ಲರಿಗಾಗಿ ನಾವು ಈಗ ವಂದನೆ ಅರ್ಪಿಸಿ ದೇವರಲ್ಲಿ ಪ್ರಾರ್ಥಿಸಬೇಕು. ಅದೇನೋ ದೇವರ ವಿಶೇಷವಾದ ಆಶೀರ್ವಾದದಿಂದ ನಾವೆಲ್ಲರೂ ಇಲ್ಲಿ ಸೇರುವಂತೆ ಮಾಡಿದರು ಈ ದೇವಾಲಯದ ಈ ಚರ್ಚಿನ ಮೂಲಕ. ಪ್ರಿಯರೇ, ಚರ್ಚ್ ಇಂಗ್ಲೀಷಲ್ಲಿ ನಾವು ಚರ್ಚ್ ಹೇಳ್ತೇವೆ, ಕೊಂಕಣಿಯಲ್ಲಿ ಫಿರ್ಗಸ್ ಹೇಳ್ತೇವೆ, ಕನ್ನಡದಲ್ಲಿ ಚರ್ಚ್ ಹೇಳ್ಬೋದು, ಈಗ ಹೇಳ್ಬೋದು. ಈ ಚರ್ಚ್ ಅಂದ್ರೆ ಅದರ ಮೂಲ ಅರ್ಥ ಅಂತ ಹೇಳಿದ್ರೆ ದೇವರಿಂದ ಆಯ್ಕೆಪಟ್ಟಂತ ಜನ, ಎ ಪೀಪಲ್ ಕಾಲ್ ಬೈ ಗಾಡ್. ವೈ ಕಾಲ್? ಫಾರ್ ವಾಟ್ ದೇ ಆರ್ ಕಾಲ್? ಟು ಅಡೋರ್ ಹಿಮ್, ಟು ವರ್ಷಿಪ್ ಹಿಮ್, ಟು ಲವ್ ಹಿಮ್ ಅಂಡ್ ಟು ಥ್ಯಾಂಕ್ ಹಿಮ್. ದೇವರನ್ನು ಆರಾಧನೆ ಮಾಡಲಿಕ್ಕಾಗಿ, ದೇವರನ್ನು ಸ್ತುತಿಸಲಿಕ್ಕಾಗಿ, ದೇವರಿಗೆ ಮಹಿಮೆಯನ್ನು ಸಲ್ಲಿಸಲಿಕ್ಕಾಗಿ ಆಯ್ಕೆಗೊಂಡಂತ ಒಂದು ಜನತೆ ಅದು ಚರ್ಚ್ ಅಂತ ಹೇಳಿದ್ರೆ. ಕೆಲವೊಮ್ಮೆ ಚರ್ಚ್ ಅಂತ ಹೇಳುವಾಗ ನಮ್ಮ ಮನಸ್ಸಿಗೆ ಬರುವಂಥದ್ದು ಕಟ್ಟಡಗಳು, ನಮ್ಮ ಉಜಿರೆಯಲ್ಲಿರುವಂಥ ಕಟ್ಟಡಗಳು ಅಥವಾ ಶಾಲೆಗಳು ಅಥವಾ ಕಾಲೇಜುಗಳಿರ್ಬೋದು ಅಥವಾ ಬೇರೆ ಬೇರೆ ಬಸಳಿಗೆಗಳಿರ್ಬೋದು, ಬೇರೆ ಬೇರೆ ದೊಡ್ಡ ದೊಡ್ಡ ಕಟ್ಟಡಗಳನ್ನು ನಾವು ಅಂದುಕೊಡ್ತೇವೆ. ಆದರೆ ಬೇಸಿಕಲಿ ದೇ ಆರ್ ನಾಟ್ ದ ಚರ್ಚ್, ಅದು ಚರ್ಚ್ ಅಲ್ಲ. ಚರ್ಚ್ ಅಂದರೆ ದೇವರ ಜನ, ದೇವರಿಂದ ಆಯ್ಕೆಗೊಂಡಂತಹ ಜನ. ಈಗ ತಾನೇ ನಾವು ಓದಿ ಕೇಳಿದಂತಹ ಲೇಖನದಲ್ಲಿ ಸಂತ ಪೇತ್ರನ್ ಹೇಳ್ತಾನೆ, ಯು ಆರ್ ಎ ಚೋಸನ್ ರೇಸ್, ರಾಯಲ್ ಪ್ರೀಸ್ಟ್ಹುಡ್, ಗಾಡ್ಸ್ ಓನ್ ಪೀಪಲ್, ಎ ಹೋಲಿ ನೇಷನ್. ನೀವು ದೇವರಿಂದ ಆಯ್ಕೆಗೊಂಡಂತಹ ಜನತೆ, ದೇವರ ಸ್ವಕೀಯ ಜನತೆ, ರಾಜ ಯಾಜಕ ಮತ್ತು ಪರಿಶುದ್ಧ ಜನರು. ನಾವೆಲ್ಲರೂ ದೇವರಿಂದ ಆಯ್ಕೆಗೊಂಡಂತಹ ವ್ಯಕ್ತಿಗಳು. ನಾವು ಅಂತಿಂತ ಜನರಲ್ಲ, ನಾವು ದೇವರಿಂದ ಆಯ್ಕೆಗೊಂಡಂತಹ ಜನರು. ಸರ್ವಶಕ್ತನಾದ ದೇವರು, ಆಕಾಶಕ್ಕೂ ಭೂಮಿಗೂ ಒಡೆಯರಾದ ದೇವರು ನಿಮ್ಮನ್ನು ಮತ್ತು ನನ್ನನ್ನು ಆಯ್ಕೆ ಮಾಡಿದ್ದಾರೆ, ಅವರ ಸ್ವಂತ ಜನವಾಗಿ ಅವರನ್ನು ಮಹಿಮೆಪಡಿಸಲಿಕ್ಕಾಗಿ ನಮ್ಮನ್ನು ಆರಿಸಿಕೊಂಡಿದ್ದಾರೆ. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಪ್ರಿಯರೇ, ಈ ಸಂದರ್ಭದಲ್ಲಿ ಈ ಜನತೆಯನ್ನು ಸಾಗಿಸಲಿಕ್ಕಾಗಿ ಒಳ್ಳೆ ಕುರುಬನಾಗಿ ಸ್ವಾಮಿಯವರನ್ನು ಕಳಿಸಿಕೊಂಡಿದ್ದಾರೆ. ಪಿತನಾದ ದೇವರು ಅವರ ಮಾತನ್ನು ಅರಿತು ಅವರ ಸ್ವರವನ್ನು ಕೇಳಿ ಅವರು ಹಿಂಬಾಲಿಸಿ ನಾವೆಲ್ಲರೂ ಪಿತನ ಬಳಿಗೆ ಹೋಗಬೇಕು ಎಂಬುದು ದೇವರ ಇಚ್ಛೆಯಾಗಿದೆ. ಈ ಸಂದರ್ಭದಲ್ಲಿ ಜೂಬಲಿ ಆಚರಿಸುತ್ತಿರುವಾಗ ನಾವು ನೆನಪಿಟ್ಟುಕೊಳ್ಬೇಕು ಒಂದು ವಾಕ್ಯ, ಬುಕ್ ಆಫ್ ಲೆವಿಟಿಕಸ್ ಚಾಪ್ಟರ್ 25:11, ಯಾಜಕ ಕಾಂಡ ಪುಸ್ತಕ 25:11 ವಾಕ್ಯದಲ್ಲಿ ಹೇಳ್ತಾರೆ. ಅದು ಇವತ್ತು ನನ್ನ ಸಂದೇಶ ನಿಮ್ಗೆ ಕೊಡಲಿಕ್ಕೆ. ಜೂಬಿಲಿಯನ್ನು ಆಚರಿಸುತ್ತಿರುವಾಗ ಪ್ರತಿಯೊಬ್ಬರು ಅವರವರ ತವರೂರಿಗೆ ಹಿಂತಿರುಗಬೇಕು, ಅವರವರ ಸ್ವಂತ ಭೂಮಿಗೆ ಅವರು ಹಿಂತಿರುಗಬೇಕು. ಜೂಬಿಲಿಯನ್ನು ಆಚರಿಸುತ್ತಿರುವಾಗ ಅವರವರು ಅವರವರ ಊರಿಗೆ ಹಿಂತಿರುಗಬೇಕು. ಉಜಿರೆಯ ಜನರು ನೀವೆಲ್ಲ ಒಂದು ವೇಳೆ ಮಂಗಳೂರಿಂದ ಅಥವಾ ಬಾಂಬೆಯಿಂದ ಅಥವಾ ಗೋವಾದಿಂದ ಅಥವಾ ಬೇರೆ ಬೇರೆ ಕಡೆಯಿಂದ ಇಲ್ಲಿ ಬಂದಿದ್ರಿ, ಇವತ್ತು ಜೂಬಿಲಿ ವರ್ಷ ನೀವೆಲ್ಲರೂ ವಾಪಸ್ ಹೋಗಿ. ಅದರ ಅರ್ಥ ಹಾಗೇನಾ ಅಲ್ಲ. ನಾವು ಯಾವುದರ ಜೂಬಿಲಿ ಆಚರಿಸ್ತೇವೆ ಅಂತಂದ್ರೆ ಈ ಚರ್ಚ್ನ ಜೂಬಿಲಿಯನ್ನು ಆಚರಿಸ್ತಾ ಇದ್ದೇವೆ. 50 ವರ್ಷಗಳ ಹಿಂದೆ ಈ ಉಜಿರೆ ಪೇಟೆಯಲ್ಲಿ ಒಂದು ದೇವಾಲಯವನ್ನು ಸ್ಥಾಪನೆ ಮಾಡಿದ್ರು, ಅದರ ಜೂಬಿಲಿಯನ್ನು ನಾವು ಆಚರಿಸ್ತಾ ಇದ್ದೇವೆ. ಆವತ್ತು 50 ವರ್ಷಗಳ ಹಿಂದೆ ಈ ದೇವಾಲಯವನ್ನು, ಈ ಚರ್ಚ್ ಅನ್ನು ಕಟ್ಟುವಾಗ, ಇಲ್ಲಿ ಸ್ಥಾಪಿಸುವಾಗ ನಮ್ಮ ಹಿರಿಯರಿಗೆ ಯಾವ ಆದರ್ಶಗಳು, ಯಾವ ಉದ್ದೇಶಗಳಿದ್ದವೋ ಅವುಗೆ ಅದಕ್ಕಾಗಿ ನೀವು ಹಿಂತಿರುಗಿ ಅಂತ ಹೇಳಿದ್ರೆ, ಆ ಉದ್ದೇಶಕ್ಕೆ ನೀವು ಹಿಂದಿರುಗಬೇಕು. ಏನು ಧ್ಯೇಯ ಇತ್ತು, ಏನು ತಾತ್ವಿಕವಾದ ಸಿದ್ಧಾಂತ ಇತ್ತು, ಅದಕ್ಕೆ ನೀವು ಹಿಂದಿರುಗಬೇಕು. ಈ ಚರ್ಚನ್ನು ಕಟ್ಟುವಾಗ ನಾವೆಲ್ಲರೂ ದೇವರ ಜನರಾಗಿ ಬೆಳಿಬೇಕು. ದೇವರನ್ನು ನಂಬುವ, ನಂಬಿದ ದೇವರನ್ನು ಆರಾಧಿಸುವ ದೇವರು ಕೊಟ್ಟಂತ ನಮ್ಗೆ ಏನು ಸೊತ್ತಿದೆ
ಆತ್ಮಿಕವಾದ ಸಂಪತ್ತು, ಭೌತಿಕವಾದ ಸಂಪತ್ತು ಅದನ್ನು ಇತರರೊಡನೆ ಹಂಚಿಕೊಂಡು ಜೀವಿಸುವಂತಹ ಒಂದು ಜೀವನ ಸಾಗಿಸಬೇಕು. ಯೇಸು ಕ್ರಿಸ್ತರನ್ನು ನಂಬುವರಾಗಬೇಕು. ಯೇಸು ಕ್ರಿಸ್ತರು ನಂಬಿದ ಮೇಲೆ ಯೇಸು ಕ್ರಿಸ್ತರನ್ನು ಆರಾಧಿಸುವವರು ನಾವಾಗಬೇಕು. ಆಮೇಲೆ ಯೇಸು ಕ್ರಿಸ್ತರು ನಮ್ಗೆ ಕೊಟ್ಟಂತ ಏನು ಸೊತ್ತಿದೆ ಅದನ್ನು ಇತರರೊಡನೆ ಹಂಚಿಕೊಂಡು ಪ್ರೀತಿಯಿಂದ ಸೋದರ ಸೋದರಿನಂತೆ ಬಾಳುವಂತ ಪರಿಶುದ್ಧವಾದ ಜೀವನವನ್ನು ನಾವು ಸಾಗಿಸಬೇಕು. ಅವತ್ತು ನಮ್ಮ ಹಿರಿಯರು ಈ ಚರ್ಚ್ ಅನ್ನು ಸ್ಥಾಪನೆ ಮಾಡುವಾಗ ಇದರ ಪಾಲಕನಾಗಿ ಸಂತ ಅಂತೋನಿಯರನ್ನು ಆರಿಸಿಕೊಂಡರು. ಸಂತ ಅಂತೋನಿಯರು ಜಗತ್ ಪ್ರಸಿದ್ಧರಾದಂತಹ ಸಂತ. ಅವರ ಮೂಲಕ ಅನೇಕ ಪವಾಡಗಳು ಧರ್ಮಸಭೆಯಲ್ಲಿ ನಡೆದಿವೆ, ಈಗಲೂ ನಡೀತಾ ಇದೆ. ಆದರೆ ಸಂತ ಅಂತೋನಿಯವರಿಗೆ ಬಹಳಷ್ಟು ಪ್ರಸಿದ್ಧಿಯನ್ನು ಕೊಟ್ಟಂತ ಮೂಲ ಉದ್ದೇಶ ಅಂತ ಹೇಳಿದ್ರೆ ದೇವರ ವಾಕ್ಯವನ್ನು ಸಾರಿ ಧರ್ಮಸಭೆಯನ್ನು ಪ್ರೀತಿಸಿ ದೇವರನ್ನು ಆರಾಧನೆ ಮಾಡುವಂಥವ್ರು. ಸಂತ ಅಂತೋನಿಯವರ ನಾಲ್ಕು ಈಗಲೂ ಕೂಡ ಅದು ಕರಗದೆ ಅಳಿದು ಹೋಗದೆ ಇದೆ ಎಂಬುದು ನಿಮ್ಗೆ ಗೊತ್ತಿದೆ. ಅವರು ಗೋಲ್ಡನ್ ಟಂಗ್ನ ಸೈಂಟ್ ಎಂದು ಅವರನ್ನು ಸಂತ ಅಂತೋನಿಯವರನ್ನು ಹೇಳಿದ್ದಾರೆ. ಅವರ ನಾಲಿಗೆಯ ಮೂಲಕ ದೇವರ ವಾಕ್ಯವನ್ನು ಅವರು ಸಾರಿದರು. ಪರಿಶುದ್ಧವಾದ ದೇವರ ವಾಕ್ಯವನ್ನು ಅವರ ನಾಲಿಗೆಯ ಮೂಲಕ ಅವರು ಸಾರುವಾಗ ಅನೇಕರಿಗೆ ದೇವರ ಜ್ಞಾನ ದೊರಕಿತು, ದೇವರ ಸೌಖ್ಯ ದೊರಕಿತು. ಆಮೇಲೆ ಅವರ ನಾಲಿಗೆಯನ್ನು ಇವತ್ತು ಸಹ ಪವಿತ್ರವಾಗಿ ಕಾಪಾಡುವಂತಹ ಒಂದು ಸನ್ನಿವೇಶವನ್ನು ದೇವರು ಸೃಷ್ಟಿ ಮಾಡಿದ್ದಾರೆ. ಪ್ರಿಯರೇ, ನಾವೆಲ್ಲ ದೇವರ ವಾಕ್ಯವನ್ನು ಆರಿಸಬೇಕು, ದೇವರ ವಾಕ್ಯವನ್ನು ಸಾರಬೇಕು, ದೇವರ ವಾಕ್ಯಕ್ಕೆ ನಾವು ಸಾಕ್ಷಿಗಳಾಗಿ ಜೀವಿಸಬೇಕು. ಈ ಸಾಕ್ಷ್ಯ ಜೀವನವನ್ನು ಕೊಡಲಿಕ್ಕಾಗಿ, ಸಾಕ್ಷಿಗಳಾಗಿ ಜೀವಿಸಲಿಕ್ಕಾಗಿ ಕರೆಯನ್ನು ಕೊಟ್ಟಿದ್ದಾರೆ. ಈ ದೇವಾಲಯವನ್ನು ಪ್ರಾರಂಭಿಸುವಾಗ, ಇಲ್ಲಿ ಈ ದೇವಾಲಯವನ್ನು ಪ್ರಾರಂಭಿಸುವಾಗ ಕ್ರೈಸ್ತ ಜನತೆಯಾದ ತಾವೆಲ್ಲರೂ ನಾವೆಲ್ಲರೂ ಯೇಸು ಕ್ರಿಸ್ತರ ಸ್ವರವನ್ನು ಕೇಳಬೇಕು, ಅದನ್ನು ಜೀವಿಸಬೇಕು. ಆ ಜೀವಿಸಿ ಅದನ್ನು ಇತರರಿಗೆ ನಾವು ಸಾಕ್ಷ್ಯವನ್ನು ಕೊಡಬೇಕು. ಪ್ರಿಯರೇ, ಧರ್ಮಸಭೆಯ ಪ್ರಾರಂಭ ಕಾಲದಲ್ಲಿ ನಮ್ಮ ಹಿರಿಯರೆಲ್ಲರೂ ಸಾಕ್ಷಿಗಳಾಗಿದ್ದರು. ಸಂತ ಪೌಲನು ಸಾಕ್ಷಿಯಾಗಿದ್ದ, ಸಂತ ಪೇತ್ರನು ಸಾಕ್ಷಿಯಾಗಿದ್ದ, ಸಂತ ಯೋವಾನನು ಸಾಕ್ಷಿಯಾದ, ಎಲ್ಲ ಅಪೊಸ್ತಲರು ಸಾಕ್ಷಿಗಳಾಗಿದ್ದರು. ಮಾತ್ರವಲ್ಲದೆ ಪ್ರಾರಂಭಿಕವಾದಂಥ ಎಲ್ಲ ಕ್ರೈಸ್ತರು ಸಾಕ್ಷಿಗಳಾಗಿದ್ದರು. ಆ ರೀತಿಯಲ್ಲಿ ಒಂದು ಸಾಕ್ಷ್ಯ ಜೀವನವನ್ನು ಜೀವಿಸಲಿಕ್ಕಾಗಿ ದೇವರು ನಮ್ಮನ್ನು ಕರೆದುಕೊಂಡಿದ್ದಾರೆ. ನಾವು ಸಾಕ್ಷಿಯಾಗಬೇಕು. ಯಾವುದಕ್ಕೆ ಸಾಕ್ಷಿಯಾಗಬೇಕು? ಯೇಸು ಕ್ರಿಸ್ತರಿಗೆ ನಾವು ಸಾಕ್ಷಿಯಾಗಬೇಕು. ಯೇಸು ಕ್ರಿಸ್ತರು ಈ ಪ್ರಪಂಚದಲ್ಲಿ ಹುಟ್ಟಿ ಬೆಳೆದಂತಹ ವ್ಯಕ್ತಿ. ಅವರು ಒಂದು ಇತಿಹಾಸದ ಅಂದರೆ ಐತಿಹ್ಯವಲ್ಲ, ಇಟ್ಸ್ ನಾಟ್ ಎ ಮಿತ್. ಬೇರೆ ಬೇರೆ ಪುರಾಣಗಳಲ್ಲ, ಬೇರೆ ಬೇರೆ ಕಥೆಗಳು ಅಲ್ಲ, ಯಾವುದೇ ಒಗಟುಗಳಲ್ಲ. ನಿಜವಾಗಿ ನಮ್ಮಂತೆ ಶರೀರ ಮತ್ತು ರಕ್ತದಿಂದ ಈ ಭೂಮಿಯಲ್ಲಿ ಜೀವಿಸಿ ದೇವರ ರಾಜ್ಯವನ್ನು ಸ್ಥಾಪಿಸಿ ದೇವರ ನಮ್ಮ ಜನತೆಗಾಗಿ ತಮ್ಮ ಜೀವನ ಅರ್ಪಿಸಿಕೊಟ್ಟು ಪ್ರೀತಿಯಿಂದ ಜೀವನವನ್ನು ಸಾಗಿಸಿ ಮರಣಗೊಂಡಂತಹ ಮೂರನೇ ದಿವಸ ಪುನರುತ್ಥಾನಗೊಂಡು ದೇವರ ಬರಬಾರ್ಶದಲ್ಲಿ ಆಸೀರ್ವಾದ ದೇವರು ಅವರಿಗಾಗಿ ಸಾಕ್ಷಿಯಾದರು ಸಂತ ಅಂತೋನಿಯವರು ಮತ್ತು ಅವತ್ತಿನ ಜನರೆಲ್ಲ. ಅದೇ ರೀತಿಯಲ್ಲಿ ಯೇಸು ಸ್ವಾಮಿಗೆ ನಾವು ಸಾಕ್ಷಿಗಳಾಗಬೇಕು. ಸಾಕ್ಷಿಗಳಾಗುವುದಂತ ಹೇಳಿ ಎರಡು ರೀತಿಯಲ್ಲಿ ನಾವು ಸಾಕ್ಷಿಗಳಾಗ್ತೇವೆ. ಒಂದು, ನಮ್ಮ ಜೀವನದ ಮೂಲಕ ನಾವು ಸಾಕ್ಷಿಗಳಾಗುತ್ತೇವೆ. ಅನುದಿನವೂ ದೇವರ ವಾಕ್ಯವನ್ನು ಅನುಸರಿಸುತ್ತಾ ದೇವರ ಆಜ್ಞೆಗಳನ್ನು ಪಾಲಿಸುತ್ತಾ ಪ್ರೀತಿಯಿಂದ ಮತ್ತು ಪರಿಶುದ್ಧವಾದ ಒಂದು ಜೀವನವನ್ನು ನಾವು ಸಾಗಿಸಬೇಕು. ಪ್ರಿಯರೇ, ನಾವಿಲ್ಲಿ ಬಾಳುವಂತಹ ಯುವಜರೆ ಈ ಪ್ರದೇಶದಲ್ಲಿ ಆದಷ್ಟು ಬಹುಸಂಖ್ಯಾತರಾದ ಇತರ ಧರ್ಮೀಯರಿದ್ದಾರೆ, ಕ್ರಿಸ್ತೇತರಿದ್ದಾರೆ. ಹಾಗಿರುವಾಗ ಅವರಡಿಯಲ್ಲಿ ನಾವು ಜೀವಿಸುತ್ತಿರುವಾಗ ನಮ್ಗೇನು ಸಾಕ್ಷ್ಯವನ್ನು ಕೊಡ್ಲಿಕ್ಕುಂಟು? ಸಾಕ್ಷ್ಯವನ್ನು ಕೊಡ್ಲಿಕ್ಕಿದೆ ಪರಿಶುದ್ಧವಾದ ಜೀವನ, ಸತ್ಯವನ್ನೇ ನುಡಿಯುವಂತಹದ್ದು, ದೇವರನ್ನೇ ಧ್ಯಾನ ಮಾಡುವಂತಹದ್ದು, ಒಳ್ಳೆಯದನ್ನೇ ಮಾಡಿ ಇತರರನ್ನು ಪ್ರೀತಿಸುವಂತಹ ಪರಿಶುದ್ಧವಾದ ಜೀವನದ ಒಂದು ಸಾಕ್ಷ್ಯವನ್ನು ಕೊಡ್ಲಿಕ್ಕೆ ನಮ್ಮಲ್ಲಿದೆ. ಅಂತೆಯೇ ದೇವರ ಜ್ಞಾನವನ್ನು ಇತರರಿಗೆ ಕೊಡುವಂತಹದ್ದು, ಸುಳ್ಳು ಕಂತೆಗಳಲ್ಲ, ಮೂಢ ನಂಬಿಕೆಗಳಲ್ಲ, ದೇವರ ಪರಿಶುದ್ಧವಾದ ಜ್ಞಾನವನ್ನು ಜೀವಿಸಿ ಅದನ್ನು ನಮ್ಮ ನಾಲಿಗೆ ಮೂಲಕ ಇತರರಿಗೆ ನಾವು ಹೇಳಿಕೊಳ್ಳುವಂಥದ್ದು. ಜೀವನದ ಮೂಲಕ ನಾವು ಸಾಕ್ಷ್ಯವನ್ನು ಕೊಡಬೇಕು. ಅದೇ ರೀತಿಯಲ್ಲಿ ಮಾತಿನ ಮೂಲಕ ಇತರರಿಗೆ ನಾವು ಸಾಕ್ಷ್ಯವನ್ನು ಕೊಡಬೇಕು. ಯೇಸು ಅವರ ಸ್ವಾಮಿಯವರ ಜ್ಞಾನವನ್ನು ನಾವು ಕೊಡಬೇಕು. ಯೇಸು ಸ್ವಾಮಿಯವರ ಶುಭ ಸಂದೇಶವನ್ನು ನಾವು ಓದಬೇಕು, ಅದನ್ನು ಅರ್ಥ ಮಾಡಿಕೊಳ್ಬೇಕು, ಜೀವಿಸಬೇಕು. ಆಮೇಲೆ ಇತರರಿಗೂ ನಾವು ಹೇಳಬೇಕು. ಆ ಒಂದು ಕಾಲ ಬಂದಿದೆ, ಬಹಳ ಕಷ್ಟದ ಕಾಲ ಬಂದಿದೆ. ಒಂದು ರೀತಿಯಲ್ಲಿ ಹೇಳೋದಾದ್ರೆ ಯೇಸು ಸ್ವಾಮಿಯವರ ನಾಮವನ್ನು ಜಪಿಸುವಂತಹ ಕಾಲ ಕಷ್ಟವಾಗ್ತಾ ಬರ್ತಾ ಇದೆ. ಆದರೆ ಯೇಸುವಿಗಾಗಿ ಜೀವಿಸಬೇಕು, ಅವರಿಗಾಗಿ ನಾವು ಮಡಿಬೇಕು, ಅವರಿಗಾಗಿ ನಾವು ಸಾಯಬೇಕು. ಆ ರೀತಿ ಒಂದು ಸಾಕ್ಷ್ಯ ಜೀವನವನ್ನು ಈ ಪ್ರದೇಶದಲ್ಲಿ ಕೊಟ್ಟು ಇತರರಿಗೆ ಒಳಿತನ ಮಾಡುವಂತಹ ಕಾರ್ಯವನ್ನು ನಾವು ಮಾಡಬೇಕು. ಕೆಲವೊಮ್ಮೆ ಧರ್ಮಸಭೆ ಕುರಿತಾಗಿ ಇತರರು ಹೇಳುವಾಗ ನಮ್ಮ ಕಥೋರಿಗೆ ಧರ್ಮಸಭೆ ಕುರಿತು ಬಹಳಷ್ಟು ಅವರು ಹೊಗಳಿ ಹೇಳುತ್ತಾರೆ. ಯಾವುದು ವಿಶೇಷವಾಗಿ ಎರಡು ಕ್ಷೇತ್ರ ಹೇಳ್ತಾರೆ, ವಿದ್ಯಾಕ್ಷೇತ್ರ ಮತ್ತು ಆರೋಗ್ಯ. ಹೌದು, ಈ ವಿದ್ಯಾಕ್ಷೇತ್ರದಲ್ಲಿ ನಾವು ಅಮೂಲ್ಯ ಕೊಡುಗೆಯನ್ನು ಕೊಟ್ಟಿದ್ದೇವೆ. ಇಲ್ಲಿ ನಮ್ಮ ಉಜಿರೆಯ ಇಂಗ್ಲಿಷ್ ಮೀಡಿಯಂ ಶಾಲೆ, ಈ ಪ್ರದೇಶದಲ್ಲಿ ಈಗ ಅನೇಕ ಇಂಗ್ಲಿಷ್ ಮೀಡಿಯಂ ಶಾಲೆಗಳಿವೆ, ಆದರೆ ಪ್ರಥಮವಾಗಿ ಇಲ್ಲಿ ಸ್ಥಾಪಿತವಾದಂತೂ ನಮ್ಮ ಉಜಿರೆಯ ಅನುಗ್ರಹ ಇಂಗ್ಲಿಷ್ ಮೀಡಿಯಂ ಸ್ಕೂಲ್. ಇಲ್ಲಿಂದಲೇ ಎಲ್ಲರೂ ಕರೆದುಕೊಂಡು ಹೋಗಿದ್ದಾರೆ.
ಅದೇ ರೀತಿಯಲ್ಲಿ ನಾವು ಆರೋಗ್ಯ ಕ್ಷೇತ್ರದಲ್ಲಿ ನಮ್ಮ ಧರ್ಮಸಭೆ ಸೇವೆಯನ್ನು ಕೊಡ್ತಾ ಇದೆ. ಒಂದು ವೇಳೆ ಉಜ್ಜಯ ಧರ್ಮ ಕೇಂದ್ರದಲ್ಲಿ ಬೇರೆ ಬೇರೆ ಮಂಗಳೂರಲ್ಲಿ ಇದೆ, ಬೆಳ್ತಂಗಡಿಯಲ್ಲಿ ಬೇರೆ ಬೇರೆ ಕಡೆಯಲ್ಲಿ ಇದೆ. ಈ ಎರಡು ಕ್ಷೇತ್ರದಲ್ಲಿ ನಾವು ಅಪಾರವಾದ ಕೊಡುಗೆಯನ್ನು ಸಮಾಜಕ್ಕೆ ನಾವು ಕೊಡ್ತಾ ಇದ್ದೇವೆ. ಆದರೆ ನಾನು ಹೇಳಕ್ ಇಷ್ಟಪಡ್ತೇನೆ, ನಮ್ಮ ಕೊಡುಗೆ ವಿದ್ಯೆ ಮತ್ತು ಆರೋಗ್ಯ ಅದು ಎರಡನೇ ಅಥವಾ ಮೂರನೇ ಸ್ಥಾನಕ್ಕೆ ಹೋಗ್ಬೇಕು. ನಮ್ಮ ಕೊಡುಗೆ ಅಂತ ಹೇಳುವ ದೇವರ ಜ್ಞಾನದ ಕೊಡುಗೆ, ಪರಿಶುದ್ಧವಾದ ಜೀವನದ ಕೊಡುಗೆ, ಯೇಸು ಸ್ವಾಮಿಯವರ ಕೊಡುಗೆ ಆಗಿರಬೇಕು. ನಾವು ಪ್ರತಿಯೊಬ್ಬರು ಯೇಸು ಸ್ವಾಮಿಯವರನ್ನು ಕೊಡುವರಾಗಬೇಕು. ಯೇಸು ಸ್ವಾಮಿಯವರನ್ನು ಅಲಂಕರಿಸಿ ಜೀವಿಸಿಕೊಂಡು ಇತರರಿಗೆ ಯೇಸು ಸ್ವಾಮಿಯವರನ್ನು ಕೊಡುವಂಥದ್ದು ನಮ್ಮ ಪ್ರಾರ್ಥನೆ ಮೂಲಕ ಇತರರಿಗೆ ಸೌಖ್ಯವಾಗಬೇಕು. ನಮ್ಮ ಮಾತಿನ ಮೂಲಕ, ನಮ್ಮ ಜೀವನದ ಮೂಲಕ, ನಮ್ಮ ಸಾನ್ನಿಧ್ಯದ ಮೂಲಕ ಇತರರಿಗೆ ಸಂತೋಷವನ್ನು, ಶಾಂತಿಯನ್ನು ಕೊಡಬೇಕು. ಆ ರೀತಿ ಒಂದು ಸಾಕ್ಷ್ಯ ಜೀವನವನ್ನು ಸಾಗಿಸಲಿಕ್ಕೆ ನಾವು ಪಣ ತೊಡಬೇಕು ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ತಾವೆಲ್ಲರೂ ತಮ್ಮ ತಮ್ಮ ತವರೂರಿಗೆ ಹಿಂದಿರುಗಿ ಅಂತ ಹೇಳಿ ದೇವರು ಹೇಳ್ತಿರುವಾಗ, ಅವರವರ ಸ್ವಂತ ಭೂಮಿಗೆ ಮತ್ತು ಮನೆಗೆ ಹೋಗಲಿ ಅಂತ ಹೇಳುವಾಗ, ನಾವು ಹೋಗ್ಬೇಕು ಎಲ್ಲಿಗೆ? ದೇವರ ವಾಕ್ಯಕ್ಕೆ ಹೋಗ್ಬೇಕು, ದೇವರ ಸನ್ನಿಧಾನಕ್ಕೆ ಬರಬೇಕು, ದೇವರ ವಾಕ್ಯವನ್ನು ಕೇಳಬೇಕು, ಅದನ್ನು ಹೃದಯದಲ್ಲಿ ಸಂಗ್ರಹಿಸಿ ಧ್ಯಾನ ಮಾಡುತ್ತಾ ಜೀವಿಸಬೇಕು, ಇತರರಿಗೆ ದೇವರ ವಾಕ್ಯವನ್ನು ಕೊಡಬೇಕು, ದೇವರ ಪ್ರೀತಿ ಶಾಂತಿಯನ್ನು ನಾವು ಕೊಡಬೇಕು. ಆ ಒಂದು ರೀತಿಯ ಜೀವನವನ್ನು ಸಾಗಿಸಲಿಕ್ಕೆ ಇದು ಸುಸಂದರ್ಭ ಮತ್ತು ಅತ್ಯಂತ ಪರಿಣಾಮಕಾರಿಯಾದ ಸಂದರ್ಭ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮ್ಮ ಹಿರಿಯರು ಈ ದೇವಾಲಯವನ್ನು ಸ್ಥಾಪಿಸುವಾಗ ಯೇಸುವಿನ ಮೇಲಿನ ನಂಬಿಕೆ, ಅವರ ಮೇಲೆ ಆರಾಧನೆ ಮತ್ತು ಅವರನ್ನು ಕೊಟ್ಟಂತಹ ವಸ್ತುಗಳನ್ನು ಇತರರಿಗೆ ನಾವು ಹಂಚುವಂತ, ಶೇರ್ ಮಾಡುವಂತ, ದಾನ ಮಾಡುವಂತ ಒಂದು ಪರಿಪಾಠ ನಮ್ಮ ಜೀವನ ನಾವು ಯಾವಾಗ ಅಳವಡಿಸಿಕೊಡ್ತೇವೋ ಆಗ ನಮ್ಮ ಜೂಬಿಲಿ ಆಚರಣೆ ಬಹಳ ಸಂತೋಷ ಮತ್ತು ಅರ್ಥಭರಿತವಾಗ್ತದೆ ಎಂಬ ಮಾತನ್ನು ಹೇಳ್ತಾ ಇದ್ದೇನೆ. ನಮಗೆಲ್ಲ ಮಗದೊಮ್ಮೆ ಪುನಃ ಒಮ್ಮೆ ಜೂಬಿಲಿಯ ಶುಭ ಸಂದೇಶಗಳನ್ನು ಅಥವಾ ಶುಭಾಶಯಗಳನ್ನು ನಾನು ಕೋರ್ತಾ ಇದ್ದೇನೆ. ದೇವರ ಆಶೀರ್ವಾದ ನಾನು ಕೋರ್ತಾ ಇದ್ದೇನೆ. ಸಂತ ಅಂತೋನಿಯವರ ಬಲದಾಯಕವಾದ ಶಕ್ತಿಯುತವಾದ ಪ್ರಾರ್ಥನೆಯಿಂದ ನಮಗೆಲ್ಲರಿಗೆ ವೈಯಕ್ತಿಕವಾಗಿ ಮತ್ತು ಕುಟುಂಬಕ್ಕೆ ಮತ್ತು ಈ ಒಂದು ಧರ್ಮ ಕೇಂದ್ರಕ್ಕೆ ದೇವರ ಆಶೀರ್ವಾದ ಹೇರಳವಾಗಿ ಸುರಿಯಲ್ಪಡಲಿ ಎಂಬ ಮಾತನ್ನು ಹೇಳುತ್ತಾ, ನನ್ನನ್ನು ಪ್ರೀತಿಯಿಂದ ನೀವು ಅಲ್ಲಿ ಕರೆದರ ಅದನ್ನು ನಾನು ನೆನೆಸಿಕೊಂಡು ನಿಮಗೆ ಧನ್ಯವಾದ ಅರ್ಪಿಸಿಕೊಂಡು ದೇವರ ಆಶೀರ್ವಾದ ಪ್ರಾರ್ಥಿಸಿ ಪಿತನ ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ನನ್ನ ಮಾತುಗಳನ್ನು ನಾನು ಕೊನೆಗೊಳಿಸ್ತಾ ಇದ್ದೇನೆ. सभेच्या मुखेल्यांनी तांच्या दबेन आसच्या देव परजेक बऱ्याक डोळ्याची देख दिवन चलून व्हरूंक पवित्र यत्नाच्या देणेनी भर. विशेष करून ह्या संभ्रमाक भाग घेतल्या डोळी बाप पीटर पाऊल साल्डाना आणि डोळी बाप लॉरेन्स मुकुई सौ याजकांक धर्मिकांक आणि सुमेस्त पवित्र यत्नाच्या देण्यांनी भरून जिवन क्रिस्ताक साक्ष दिवन फाव कर म्हणून मागता हांव. बापा आमचे मागणे आयक. आमच्या राष्ट्रांत शांती समाधान राज जायशें कर. येदोळ जाल्ल्या एलिसांवांत परजेचे अभिवृद्धे खातीर वावर करचो. बरो सरकार रुपीत जावन शांती समाधान राज जायशें कर म्हूण मागता हांव. फाटल्या 50 वर्सांनी आमचे फिरगजंत सेवा दिल्ल्या सर्व याचकांचेर, धार्मीक भावा भयणींचेर तुजे बेसांवां वतून तांचे निस्वार्थी सेवेक बरो फळ लाभवन तांच्या मिसां वावरांत तांकां समाधान दी. स्थापक विगर देवादीन बाप ई पी डायस हांकां सस्नाचो विशय फावो करून मागता. तिरगजीच्या हिता खातीर सेवा दिल्ल्या आनी सेवा दिवच्या सर उपाध्यक्ष कार्यदर्शी गुरकार आनी गवळी परिषदेच्या हर संध्यांचेर तुजी भरपूर आशीर्वादां वचून तांच्या सेवेक फावो तो फळ लाभय म्हूण मागता हांव. आमचें फिरगज कुटुंब तुका समर्पित हांव. सर्व आनी एका काळजाची आनी एका मनाची जावन एकवटीत फिरगज कुटुंब बांदून हाडूंक
तुझो आदार मागता हांव सांगातास पर गांवांत वावर करतल्यांक घरांत आसल्या सर पिडेस्त प्रायवंतांक जिवन क्रिस्ताच्या समाधानान भर सर एवा जाणांक बरो फुडार फावो कर म्हूण मागता आमच्या फिरगजेच्या दानी आनी बऱ्या मनाच्या मनशा तुज्या बेसावांनी भर सांगातास फाटल्या दिसांनी हाताक हात दिवन हांगा सर वावर दिल्ल्या सर्वांचेर तुजे आशिर्वाद घाल तांच्या त्याग आनी सॅक्रिफिसाक 100 वांट्यांनी प्रतिफळ लाभय म्हूण मागता आमच्या फिरगजेच्या विद्या संस्थांत वावर करतल्या हरियेकल्यांक शिकप शिक्षा सर भुरग्यांक तुज्या बेसवांनी भर बरें शिकप हरियेका भुरग्यांक लागून क्रिस्त मौल्या आनी तत्वांक साक्षाचें कर म्हूण मागता हांव सर्गींचे आमच्या मोगाळ बापा फाटल्या 50 वर्सांनी तुवें तुज्या पुता जेजू आनी पवित्रत्म्या मारिफात आमचे थंय वतल्या सर कुदपे पासत अर्घां दिता आसतना सांत अंतोनीच्या मजतीन आनीच्या फुडल्या वर्सांनी आमचेर तुजी दयाळ बेसावां घाल मोरये मायेची विनवणी संत भक्तांचो संगात आनी आंज बुडव्यांचें संरक्षण आमकां लाभय कशें आमी जैते वत पवी सभे सांगता पैणारी पवी सभा चलता आसतना नितळ जावच्या हंतारासचे पवी सभेक तांच्या पदकांचें बोक्सण दी नितळ कर कशें आमी सगटां एकच तुज्या पुताची मिस्ती कूड जावन एकच लोक जावन एकच पर जावन जियोंक तेका कुटुंबा बरी जियोंक तूं आमकां आदार दी आमी मागता हांव तुज्या पुता जेजू क्रिस्ता मरी फात तुझ्या जेवणाचे
भयणीनो तुमच्यांनी म्हजें हें बलिदान सर पदवेदार देव बापाक मानता तसलें जाव म्हणून मागात. भोव मोगाळ बापा, तुवें केल्ल्या उपकारां खातीर हो वाकण्णेचो यज्ञ तुका आमी समर्पिताव. आमकां फवो नासता तुवें दिल्या ती देणी, तुज्या नांवाचे महिमेक भेटोवंक आमकां फवो कर म्हूण आमी नम्रतेन मागतांव तुज्या पुता जेजूचे नावी. आमेन. सर्वेस पर तुमचे सोबे आसो. तुमचे सोबे आसो. आमची काळ जाऊ बारुया. सर्व काळी आम्ही तुका वाकणूक पावो. हो कायदो नितीसो आनी आमच्या फायद्यासो. पूण दीख करून या उत्तम काळार तुज्या महिमेची किर्ती आनी वाकणी वरत्या दाबाज्यान आमी करची. कित्याक जेजू जालो आमची पासकांची बली. आमचे खातीर तो आपलें अर्पण करीत आसा. तोच आमचो शारोती जावन तुजे मुखार सदांच आमची राखण करता. एकदां बाली जावन मारलोलो आनी तो मरना. बावगार सासना कासा जिवो. देखून पासकाच्या संतोषाच्या नादार उल्लासता सगळो संसार. आनी सर्गीचे सर्व दळबार निरंतरी गायता तुझे मोका. सगळी तुझी रचना तुका वाखणटा. कित्याक तुजे तावन जेजू क्रिस्त तुज्या पुता आमच्या सोम्या वरवीं पवित्रत्म्याच्या सक्तेन सर्व जीव आनी पवित्रपण उपजता. उदेंती तावन आसतम ते पर्या तुका एक निर्मळ भेटवणी करच्या एक काशा परजा तूं जमयता साई. देखून बापा कलतेपणी आमी हे मागणें करता. तुका भेटोवच्याक आमी हाडल्यान ती देणी त्याच पवित्र आत्म्या वरवीं तुज्या पुता आमच्या सुमे जेजू क्रिस्ताची कूड आनी रगत जावच्या तूं पवित्र कर. ताचीच आज्ञा पाळून आमी हो संस्कार समरमता. तो पराधीन जालो ते राती ताणें उंडो घेतलो. तुका दिन वासून तो मोडलो. तो आपल्या शिसांक दिलो आनी म्हळें हो तुमी समेस्त घेयात आनी खायात. ही म्हजी कूड तुमचे पसत समर्पूंची. जवान जाता आसतना काल्स घेतली.
तुका नव्यान दिन वाचलो ती आपल्या आशिसांक दिली आनी म्हळें तुमी समेस्त घेयात आनी हांतलें पियेयात ही खास नव्या आनी सासणी कराराचें हें रगत पातकांचें भोगसणें मेळच्या तुमचें पासत आनी समेस्त मनशां पासत तें वारोवतलें हे म्हज्या उगडासाक करात तसो गुट परगतुया आनी तो परत येतलो म्हूण ताची वाट पळोवन आसा देखून आमी उपकारी काळजान हें जिवीत आनी पवित्रपण दिता तें बलिदान तुका समर्पिता जे बलयेन आपल्या मरणान आमकां तुजी इश्टगा जोडल्या तीच बली आतां तुजी पवित्र सभा तुका भेटयता तिचेर तुजी दयाळ दिश्ट घाल आनी तुज्या पुताचे कुडीन आनी रगतान पसताय तांकां ताच्या पवित्र आत्म्यान बर आनी जेजू सवें एक कूड आनी एकोत्मो आमी जावंक निर्मी तुका भेटायले शासनीक दान तूं आमकां करूं आनी आसचे देवाचे माय भोव भगवंत आमकां मरयेच्या भगवंत जुजेच्या भगवंत सांत आंतोनीच्या तुज्या भगवंत धर्मदूतांच्या आनी बाबी धाकसाच्यांच्या आनी समेस्त भक्तां संगता तुवें विचून काडल्याच्या दाशनांत आमकां वांटो मेळ्ळो ताचे विनोचे आदार आमकां निरंतरी मेळटले म्हण आमी विश्वास दवरता बापा हे वरवीं आमकां तुजी इश्ट घातली तुजे वरवीं सगळ्या संवसाराक शांती आनी तारण फावो कर म्हण आमी मागता साखरा फ्रांसिसांच्या भगवन बापाच्या पिटर फॉलमच्या गवळी बापाच्या संगता पोवी सभेच्या समेस्त गवळी आनी मनेरा बराबर तुज्या पुतां तुका जोडून घेतले सगळे परचे संगाती ह्या संसारांत वाटसले तुजे पोवी सभेक भवार्थांत आनी प्रिती मोगांत थीर कर तुजे फुजेक वेगटाय केल्ल्या या तुज्या कुटुंबाची मागणी देन आयकून घे कदां म्हळ्यार बापा संवसारान शिंपडला तुज्या भुरग्यांक दया करून तुजे तें एकठांय आमच्या मरण पावल्या भाव भयणीक प्रत्येक जाण ह्या प्रिकस कुटुंबांत देवत जाल्ल्या सुमेस्तान तुज्या इश्टागतेन आनी ह्या संवसाराक अंतरल्या सुमेस्तान मय पासून तुज्या राजांत घे थंय आमी तुजी महिमा भोगून सस्नाक धदोश जातलो आमकां भरोसो आसा क्रिस्त आमच्या समया वरवीं ताचे उद्देशी सगळ्यो बऱ्यो वस्तू तूं संवसाराक वांटून दिताय त्यास जेजू वरवी त्यास जेजू सांगाता त्यास जेजू तय पवित्रत्म्याच्या एक
सडवणदाराची आज्ञा मनान धरून ताणें शिकयलेलें प्रार्थन धीर घेवन म्हणुया आमच्या बापा सर्वेस्परा सर्वायटांतली आमकां निवार दया करून या जिवितांत सवस्थाय आमकां दी सर्गीचे भाग आनी आमच्या सडवणदारा जेजू क्रिस्ताचे येणे बरवो शानत्रेक केल्यांक आमकां तुज्या उदार काकुळटीन सरपात करले सुटय आनी सर्व आकांतांतली वाटाय समया जेजू क्रिस्ता तुवें तुज्या धर्मता म्हणले तुमकां शांती दवरता म्हजी शांती तुमकां दिता आमच्या पातकांचेर न्ही पूण तुज्या पवित्र सभेच्या भावार्थाचेर दिस्त घाल आनी तुजे खुशे प्रमाणे तिका शांती दी आनी एकवटान सांबाळ तुजी येताय राजवट चलयताय ससनाच्या ससनाक समयेची शांती सदांकाल तुमचे सवे आसो एकामेकाक शांती दिया शेळी संसाराचे पाप काडटा ती ह्या शेळयेच्या जीवनात आपण लाभलेली आम्ही सुभागी
सर्वेस्परा आमच्या बापा आमचे उपकारी मन तुजे ते दाखोवंक आमची दाना आमी तुका भेटयली आनी ती संस्करून तुज्या पुताच्या कुडी रक्ताच्या जेवणान तुवें आमकां दादोशी केली. ह्या आत्मीक पोशणाचे घटायेन आनी संतोश भरीत काळजान अदीक वडे भक्तीन तुजी सेवा करूंक आनी दिसान दीस चड तुजो मोग भोगूंक आमकां फावो जावं म्हूण आमी मागतांव तुज्या पुता जेजूचे नावी. सर्वेस पर तुमचे सवे आसो आमच्या मोगाळ बापान आपल्या एकल्याच पुताच्या पुनर्जीवनपणा वरवीं तुमकां सडवण दिली आनी आपली भुरगीं केली. आपलो आशिर्वाद तुमकां दिवन तो तुमची काळजान संतोशान भरूं. जेजून जोडलेले सडवणे वरवीं बापान तुमकां पातकांतली सुटका दिली. ताच्या उदारपणाच्या देण्यान आमार जिवितांचें दायज तुमकां मेळ्ळो. बाबर्ता वरवीं जेजू बराबर पवित्र स्नानान तुमी पुनर्जीवन जाल्यात. आतां तुमचें जिवीत सारकें नवें आनी पवित्र जावन जेजू बराबर सरकार सासनाच्या सुखाक तुमी पावो. आनी सर पदवेदार देवासो बापासो आनी पुतासो आनी पवित्रत्म्याचो आशिर्वाद तुमचेर देवो आनी तुमचे सवें सदांसो. वसुनयात क्रिस्ताचे शांतीन तुमकां धाडटा. बसात बाबा संभ्रम एक मिसाचें बलिदान हांगासर संपलें. संभ्रमाचो आनी एक वांटो हॉलांत आसा देखून मोटव्यान दोन उतरां देव बरें करचें म्हूण उतरां हांगा म्हणून हांव कशें व्हरतां. फुगेच्या भांगरसो संभ्रमाचें मिसाचें बलिदान भेटयलां भोवमनादीक दोतोर पिठा पाव सरडाना मंगळुरू दियेसीचो गवळी बाप हांचे येणे हांगासर पयले फावटी देखून आमी व्हरतो संतोश पावतां. आयच्या दिसा विशेश रितीन आमा समेज संघातीर तांणी मागलां त्या खातीर आमी ताका देव बरें करूं म्हणटा. आमच्या संघात आसा भोवमनादीक लॉरेन्स मुकोजी धर्माध्यक्ष बेळतंगाडे दियेसीजी आनी देवाचे उतार मोडण जिबले वर्साच्या महत्व विशयांत आमकां नियाळ दिला तांकांय हांव देव बरें करूं म्हणटा. सहा भावटेन केल्ल्या सर आदल्या विकारांक वेदीर आसा ते पुरा आनी वारड्याच्या सर्व फादराबांक आनी सैरा फादराबांक देव बरें करूं म्हणटा. देव सुतीन सक्रीय रितीन भाग घेतिल्ल्या तुमकां समेस्तांक कॉयरिस्तांक तर्फ दिल्ल्या बाप उदय जोझ फर्नांडीस सहायक विकार हांकां
डेकोरेशन केल्ल्या ऑश्विन डिकुना आनी संगात्यांक देव बरें करूं. अकरेचे गी जातस हांगा वेदी मुखार गवळी उपसंगी सर्व याजकां संगातां एक तस्वीर आमी घडतल्या. उपरांत सर्व याजकांनी ताज्या मिसाची मुस्तायकी बसल्या त्या पदलाचेर थंयसर दवरची. वेद रासल्या याजकांनी साक्रिस्तीक वेचें. भायर वेतास सर लोकांनी हॉला गाडये आसल्या थंड पिवान तें घेवचें आनी हॉला भितर जी सीट घेवची. पाद्र्या बाणी मिसाची मुस्तायक नासली हांगा दवरप जाल्या उपरांत आमी सर पाद्र्या बाणी जेवणाच्या सलांत संगाता मेळचें. समेस्तांक देव बरें करूं. सडीत देव बरें करूं उतरां हॉलांत आसा तें करून हांगासर हीं उतरां सोंपयतां. अकरेचें गीत.